ಚುನಾವಣೆ ಸಂದರ್ಭದಲ್ಲಿ ಘೋಷಣೆ ಆಗ್ತೈತಿ ಅಂತ ಏನು ಎಲ್ಲೋ ಒಂದು ಕಡೆ ರಾಜಕೀಯವಾಗಿ ನಾಲ್ಕನೇ ಹಂತ ಮುಗಿಲಿಕ್ಕೆ ಏಪ್ರಿಲ್ ಎಂಡ್ಗೆ ಮುಗಿಲ್ಲ ಇಪ್ಪತ್ತಾರು ಇಪ್ಪತ್ತೊಂಬತ್ತು ಅಲ್ಲಿವರೆಗೆ ಅವಕಾಶ ಇದ್ದಾರೆ ಅವಕಾಶ ನಾವು ಎನಿ ಟೈಮು ಮಾಡಬಹುದು ಚುನಾವಣಾ ಆಯೋಗದ ಮೇಲೆ ಕೇಂದ್ರ ಸರ್ಕಾರದವರು ಏನಾದರೂ ಒತ್ತಡ ತರ್ತಾ ಇದ್ದಾರೆ ಅಂತ ಅನಿಸುತ್ತೆ ಯಾಕಂದ್ರೆ ಕೆಲವು ಕಾಂಗ್ರೆಸ್ ನಾಯಕರೇ ಒಂದು ರೀತಿ ಅನುಮಾನ ವ್ಯಕ್ತಪಡಿಸ್ತಾರೆ ಚುನಾವಣೆಯನ್ನು ಘೋಷಣೆ ವಿಳಂಬ ಇದ್ರಿರ್ಬೋದು ಅವರೇನು ಯಾವಾಗಲೂ ಅದನ್ನ ಮಿಸ್ಯೂಸ್ ಮಾಡಿದಾರೆ ಏನು ಹೊಸದೇನಲ್ಲ ಮಿಸ್ಯೂಸ್ ಮಾಡಿದಂತ ಸಾಕಷ್ಟು ಉದಾಹರಣೆಗಳು ಇವಾಗ ವರ್ಷಗಳಲ್ಲಿ ನೋಡಿದ್ದೀವಿ ಆದರೂ ಆಗಿರ್ಬೋದು ಏನು ಹೇಳೋಕ್ಕಾಗಲ್ಲ ಆದರೆ ಇನ್ನೂ ಅವಕಾಶ ಇದೆ ಅಂತ ನಾವು ಕಾಯ್ತಾ ಇದ್ದೀವಿ ಯಾಕಂದ್ರೆ ಅಲ್ಲಿ ವೆಸ್ಟ್ ಬೆಂಗಾಲ್ ಎಂಟು ಹತ್ತು ಬರ್ತಾನಿದೆ ಅಲ್ಲಿ ಯಾವುದಾದ್ರು ಸೇರಿಸ್ಬೋದು ಬಿಜೆಪಿ ಅಭ್ಯರ್ಥಿ ಘೋಷಣೆ ಆದ್ಮೇಲೆ ಕಾಂಗ್ರೆಸ್ ನಾಯಕರು ಸಿಡಿ ಪ್ರಕರಣ ಸಂಬಂಧಪಟ್ಟಂತೆ ಅವರು ಕೂದಲು ಬಿಡುದಾಗ ಸಂಬಂಧಪಟ್ಟಲ್ಲಿ ಅವರ ಕಾಂಗ್ರೆಸ್ ಅಭ್ಯರ್ಥಿ ಘೋಷಣೆ ಅಂದ್ರೆ ಬಿಜೆಪಿ ಅಭ್ಯರ್ಥಿ ಘೋಷಣೆ ಆದ್ಮೇಲೆ ನೋಡ್ಕೊಂಡು ಬಿಜೆಪಿ ಅಭ್ಯರ್ಥಿ ಘೋಷಣೆ ಅಲ್ಲ ಚುನಾವಣೆ ಘೋಷಣೆ ಅವ್ರ ಪಕ್ಷಕ್ಕೂ ನಮ್ಗೆ ಏನು ಸಮಯ ಇಲ್ಲ ಅವ್ರು ಯಾರು ಮಾಡ್ತಾರೆ ಅವ್ರು ಬಿಟ್ಟದು ನಮ್ಮ ನಮ್ಮ ಪಕ್ಷ ಸರ್ ಈ ಯಶವಂತಪುರದಲ್ಲಿ ನಾಲ್ಕನೇ ಮಾಡಿ ಮತ್ತು ಏನ್ ಮಾಡ್ತಾ ಇನ್ನೇ ಮಾಡಿ ರಾಷ್ಟ್ರ ಬರ್ತೀವಿ ಬಾಲ್ಮಂದ್ ರಾಜಕೀಯ ಇದಾರೆ ಅಭ್ಯರ್ಥಿ ಎಲ್ಲ ಪಕ್ಷದವ್ರು ಇರ್ತಾರೆ ಅಲ್ಲಿ ಪೊಲೀಸ್ರನ್ನೇ ಓದಕ್ ಗೊತ್ತಾಗೋದು ಈಗ ಹೇಳಕ್ ಆಗಲ್ಲ ಬಹಳ ಜನ ಅದರಲ್ಲ ಎಲ್ಲ ರಾಜಕೀಯ ಇಂಥವ್ರನ್ನ ತೋರಿಸ್ಲಿಕ್ಕೆ ಹೋರ ಮತ್ತೆ ಏನಾರ ಇನ್ಸ್ಪೈರ್ ಆದ್ರೆ ಏನು ಅದಕ್ಕೆ ಪೊಲೀಸ್ ಮಾಡಿದ್ರೆ ಅದು ಒಳ್ಳೇದು ಅದು ಒಂದು ಹಂತ ಅಟ್ಲೀಸ್ಟ್ ಎಲ್ಲಿದೆ ಯಾವ ಬಂದಿದೆ ಎಲ್ಲೇ ಮಾಡ್ಬೋದು ಕರ್ನಾಟಕದಾಗ ಎಲ್ಲೇ ಮಾಡ್ಬೋದು ಯಾಕಂದ್ರೆ ಇಫೆಕ್ಟ್ ಇಡೀ ಕರ್ನಾಟಕ ವ್ಯಾಪ್ತಿಗೆ ಅಲ್ಲಿ ಮಾಡ್ಲಿಕ್ಕೆ ಅವಕಾಶ ಇದೆ ಮಾಡ್ಬೋದು ರಾಜಕೀಯವಾಗಿ ಉನ್ನತ ಮಟ್ಟದಲ್ಲಿ ಬೆಳೀತಾ ಇದ್ವಿ ಅದನ್ನ ಇದು ಮಾಡ್ಲಿಕ್ಕೆ ಆಗದೆ ಈ ರೀತಿ ಮಾಡಿದ್ದಾರೆ ಜೊತೆಗೆ ಅದನ್ನು ಒಪ್ಕೋತೀರ ನೀವು ಇದರಿಂದ ಒಂದು ಸ್ವಲ್ಪ ಈ ಸಿ ಡಿ ಪ್ರಕರಣದಿಂದ ಜಾರಕಿಹೊಳಿ ಕುಟುಂಬ ಕೆಲವೊಂದು ಕಡೆ ಮುಜುಗರ ಆಗೋ ರೀತಿ ಆಯಿತು ಅಂತ ನಮ್ಮ ಬೆಂಬಲಿಗರು ನಮ್ಮ ಶಕ್ತಿ ಅದ ಅದಕ್ಕೆ ಅದೇನು ಇಫೆಕ್ಟ್ ಆಗೋ ಪ್ರಶ್ನೆ ಇಲ್ಲ ಆ ವಿಷಯ ಬೇರೆ ಮಜ್ಬೂರು ಸಮಾಜದಲ್ಲಿ ಆಗಿದ್ದು ಅದನ್ನು ನಿಜ ಅದನ್ನು ಒಪ್ಕೋತೀವಿ ನಮ್ಮ ಬೆಂಬಲಿಗರು ನಮ್ದೇನು ಹುಟ್ಟಿನಂಗಿದೆ ಅದಕ್ಕೆ ಡಿಸ್ಟರ್ಬ್ ಆಗ್ತದೆ ಆದರೆ ಇದು ಎಲ್ಲದಕ್ಕೂ ಪರಿಹಾರ ಅಂದರೆ ಪೊಲೀಸ್ ತನಿಖಾ ಬಂದು ಆದಷ್ಟು ಬೇಗ ಬರಬೇಕು ಬೇಗ ಬರಬೇಕು ತ್ವರಿತವಾಗಿ ತನಿಖೆ ಮಾಡಬೇಕು ಸಾಧ್ಯವಾದ್ರೆ ರಮೇಶ್ವರ ಜೊತೆ ಮಾತಾಡೋರು ಒಂದು ಸೂತ್ರ ಹೇಳ್ತಾರೆ 2+3+4 ಅದು ಅವ್ರೇನೋ ಪ್ರಾಥಮಿಕ ಹಂತದಲ್ಲಿ ತನಿಖೆ ಮಾಡಿದಾಗ ಇಬ್ಬರು ನಂತರ ನಾಲ್ಕು ಇದೆ ಅಂತ ಇನ್ನಾದ್ರೆ ಎಸ್ ಐ ಟಿ ಅವ್ರು ಬೆಣ್ಣೆ ಹತ್ತಬೇಕು ಎರಡು ಯಾರು ಮೂರು ಯಾರು ನಾಲ್ಕು ಯಾರು ಅಂತ ಈ ಮಹಾನ್ ನಾಯಕರ ಲಿಸ್ಟ್ನಲ್ಲಿ ಬೆಳಗಾವಿಯವರು ಯಾರು ಆಗ್ತಿದ್ದಾರೆ ಗೊತ್ತಿಲ್ಲ ನಿಮಗೆ ಗೊತ್ತಾಗ ತನಿಖೆ ಆದ ಇನ್ನೊಂದು ತಿಂಗಳಲ್ಲಿ ಬಂದೇ ಬರ್ತದೆ ಹೆಚ್ಚು ಕಮ್ಮಿ ನೋಡೋಣ ಒಂದು ತಿಂಗಳು ಒಂದೂವರೆ ತಿಂಗಳಲ್ಲಿ ಬರ್ತದೆ ಯಾರು ಯಾರ್ಯಾರು ಅನ್ನೋದು ಬೇರೆ ಆಗಲಿ ಸರ್ ಇದು ಲೋಕಸಭಾ ಚುನಾವಣೆ ಸರ್ ಏನು ರಚನೆ ಮಾಡಿದ್ರೆ ತಿಪ್ಪೇ ಸಾರು ಅಂತ ಕೆಲಸ ಮಾಡ್ತಾರೆ ಸರ್ ಅದೇ ಅದು ಶಿಕ್ಷಣ ಆಗಿಲ್ಲ ಸುಮ್ಮನೆ ಮಾಡಿದ್ದಾರೆ ಅದೇ ಕರೆಕ್ಟ್ ಅವ್ರು ಹೇಳಿದ್ರಲ್ಲಿ ನಿಜಾಂಶ ಇದೆ ಯಾಕಂದ್ರೆ ಎಫ್ ಐ ಆರ್ ಆಗದೆ ಆಗೋಲ್ಲ ಆದರೆ ಇವರು ಹೋಮ್ ಮಿನಿಸ್ಟರ್ ಹೇಳಿದಾರೆ ಇದು ನೋಡಿ ನಾವು ಎಫ್ ಐ ಆರ್ ಮಾಡ್ತೀವಿ ತಿಳಿದಾರೆ ಆದರೆ ಅವ್ರು ಹೇಳ್ದಂಗೆ ಅದು ವರದಿ ಅಷ್ಟೇ ವರದಿ ಕೊಡ್ತಾರೆ ಯಾರ ಮ್ಯಾಗೂ ಇಳಿಲಿಕ್ಕೆ ಅಥವಾ ಏನೋ ಮಾಡಲಿಕ್ಕೆ ಇಲ್ಲ ಎನ್ಕ್ವೈರಿ ಮಾಡಿ ಒಂದು ಗೌರ್ಮೆಂಟ್ ವರದಿ ಕೊಡೋರು ಹಿಂಗೆ ಆಗಿದೆ ಈ ಥರ ಆಗಿದೆ ಈ ಥರ ಆಗಿದೆ ಅಂತ ಮುಂದೆ ಅದ್ರ ಮೇಲೆ ಎಫ್ ಐ ಆರ್ ಆದ್ರೆ ಶಿಕ್ಷೆ ಆಗೋದು ಇಲ್ಲದ್ರೆ ಶಿಕ್ಷೆ ಆಗುತ್ತೆ ಅವ್ರು ಹೇಳಿದಂಗೆ ಸಾಕಷ್ಟು ವರದಿಗಳ 70 ವರ್ಷಗಳಲ್ಲಿ ಆಗಿದೆ ಶಿಕ್ಷೆ ಆಗ್ಬೇಕಾದ್ರೆ ಮೊದಲು ಎಫ್ ಐ ಆರ್ ಸಾಮಾಜಿಕ ಜಾಲತಾಣಗಳಲ್ಲಿ ಒಂದು ಇದು ಸುದ್ದಿ ಆಧಾರಿಸ್ತದೆ ನೀವು ಕೂಡಲ ಸಂಗಮಕ್ಕೆ ಹೋಗಿದ್ದನ್ನ ಕೂಡಲ ಸಂಗಮಕ್ಕೆ ಇರಕ್ಕಿಲ್ಲ ಅಲ್ಲಿ ಇರಕ್ಕಿಲ್ಲ ಬೇರೆ ಬೇರೆ ಅರ್ಥ ಮಾಡಕ್ಕಾಗ ಸರಿ.